ಗೊತ್ತಾ ಯಾವಾದ್ರು ನಂಬರ್ದು ಯಾವ್ದು ಹೊಟ್ಟೆ ಕಿಚ್ಚನ್ನೋದು ಗೊತ್ತಿಲ್ಲ ಯಾರನು ಬೇರೆಯವ್ರು ಚೆನ್ನಾಗಿರ್ಲಿ ಅನ್ಕೊಳ್ಳೋದ್ ನಾನು ನನ್ ಬುಡಕ್ಕೆ ಬರೋದ್ ಕೊನೆಗೆಲ್ಲ. ಕನ್ನಡಕ್ಕೆ ಮೋಸ ಮಾಡಿದ ಬಾಲೆ, ಅಯ್ಯೋ ಬಾಲೆ ನಿನ್ನ ನೋಡಿದ್ರೆ ಮೈ ತುಂಬಾ ಉರಿಯುತ್ತೆ. ಎಷ್ಟು ಡೌ ಮಾಡ್ತೀಯ, ಹೆಂಗ್ ಬಂದೆ ಹಂಗೆ ಹೋಗು ತಿರುಗಿ ನೋಡ್ದಂಗೆ. ಫೈನಲ್ ಆಗಿ ಒಂದ್ ಹೇಳ್ತೀನಿ ನಿಂಗೆ, ಉಂಡು ಮನಿ ಕನ್ನ ಆಗ್ಬೇಡೆ ಪೆಂಗೆ. ಆಟ ಅಷ್ಟು ಇಲ್ಲ, ಬ್ಯಾಟಿಂಗ್ ಮಾಡ್ತೀಯ. ಇಂತ ಕೆಲ್ಸ ಮಾಡೋರ್ಕ ಕರ್ಕೊಂಬಂದ್ರೆ ನಾನೇ ಎರಡೇ ಪಿಚ್ ಹಾಕ್ಬಿಡ್ತೀನಿ. ನಮ್ಮಪ್ಪನ್ ವಿಸಿಟಿಂಗ್ ಕಾರ್ಡ್ ಕಣ. ನಿಮ್ಗೆ ಯಾಕೆ ಬೇಕದು? ಚಿಕ್ಕ ಮುಚ್ಕೊಂಡು ಹೋಗಲ್ಲ. ನಮ್ ಎಂಟ್ನೂರು ರೂಪಾಯಿ ವಾಪಸ್ ಕೊಟ್ಬಿಡಪ್ಪ, ಮನೆಗೆ ಹೋಗ್ಬಿಡ್ತೀವಿ. ಒಂದ್ ಜೊತೆ ಬಟ್ಟೆ ತಗೊಂಡ್ಬಿಡು, ಅಮ್ಮನ್ ತಿಳ್ಕೊಬೇಕು. ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ, ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. ನಾನು ಹೇಳ್ದೆ ಅಲ್ಲ ಲೌಡಾನು ಆಗಲ್ಲ ಅಂತ. ಪ್ರೇಮ್ ಅವರು ನಮಸ್ಕಾರ. ನಮಸ್ಕಾರ ಗುರುಗಳೇ. ನಮಸ್ಕಾರ, ಹೇಗಿದ್ದೀರಾ? ಊಟ ಆಯ್ತಾ? ಊಟ ಏನ್ ಮಾಡಿದ್ರಿ ನಿಮ್ ಪಾತ್ರೆಯಲ್ಲಿ ಬಿಸಿ ಬಿಸಿ? ಬಿಸಿ ಬಿಸಿ ಇವತ್ತು ಬೇಳೆ ಸಾರ್. ಓಕೆ, ಬೆಳೆ ರಸ ಮಾಡಿ ಬೆಳೆಯಲ್ಲಿ ಒಬ್ಬಿಟ್ಟು ಏನಾರು ಮಾಡ್ಕೊಂಡ್ರ ಬರೀ ಅದನ್ನು ಸೇರಿಸಿ ರಸ ರಸ ಮಾಡ್ಕೊಬಿಟ್ಟು ಕುಡ್ಕೊಬಿಡ್ರ. ಅದೇ ಬೇಳೆ ಸಾರು ಗುರುಗಳೇ. ಓಕೆ ಪ್ರೇಮ ಅವರೇ, ನಿಮ್ ಮಾತು ಒಳಗೆ ಕಿಕ್ ಆಗಿದೆ. ಏನ್ ಸಖತ್ ಮಾತಾಡ್ತಾರೆ, ಏನ್ ಹಿಂಗ್ ಪಂಕ ಮಾತಾಡಕ್ ಏನ್ ಕಾರಣ? ಏನ್ ಕಾರಣ ಏನಿಲ್ಲ ಗುರುಗಳೇ, ಆರೋಗ್ಯನೇ ಸರಿಯಾಗಿಲ್ಲ. ಸೋ ಸ್ಯಾಡ್. ನೀವೇ ಚೆನ್ನಾಗಿ ಮಾತಾಡ್ಕೆ ಬಿಡ ಅಂತ ಡಿಸೈಡ್ ಮಾಡ್ಕೊಬಿಟ್ಟು ಮಾತಾಡ್ತಿದ್ರ ಪ್ರೇಮ ಅವರೇ. ಏನು ಗುರುಗಳ ಹತ್ರ ಮಾತಾಡ್ಬಿಟ್ರೆ ಆರೋಗ್ಯ ಸರಿ ಹೋಗ್ಬಿಡುತ್ತೆ ಅಂತ? ಹಾಗೇನಿಲ್ಲ ಪ್ರೇಮ ಅವರೇ, ನಿಮ್ ಜಾತಕದಲ್ಲಿ ಇರೋದನ್ನ ನಾವ್ ಹೇಳ್ಬಲ್ಲೆ ಖಂಡಿತ ಅಲ್ಲ ಕೂಡ. ಪ್ರೇಮ ಅವರೇ ನೋಡಿ, ನಿಮ್ಮ ಜಾತಕ ತುಂಬಾ ಸಖತ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಏಜ್ ಅಲ್ಲಿ ಯಾರು ಪಟಾಸ್ ಇದ್ರೆ ಇಲ್ಲ ಅರೇಂಜ್ ಮ್ಯಾರೇಜ್? ಯಾಕೆ ಯಾರನ್ನ ಪಟಾಸ್ತನಲ್ವಾ? ಯಾರನ್ನ ಪಟಾಸ್ತನಲ್ವಾ? ಬರೀ ಹೆಸರು ಮಾತ್ರ ಪ್ರೇಮ, ಲೈಫ್ ಅಲ್ಲಿ ಪ್ರೇಮ ಬರೋಲ್ವಾ? ನೋ ವೇ, ಇಲ್ಲ ಚಾನ್ಸೇ ಇಲ್ಲ, ನೋ ವೇ. ಓಕೆ, ಒಳ್ಳೇದಾಗ್ಲಿ ಪ್ರೇಮ. ನಿಮ್ ಜಾತಕದಲ್ಲಿ ಸೂಪರ್ ಜಾತಕ, ನಾಲ್ಕು ನಿಮಿಷ ಶುಕ್ರ ಕುಜ ಸೂರ್ಯಕರ ಇದೆ. ಮನೆಗೆ ಕಟ್ಟಿ ಸಂತೋಷ ಆಗಿದ್ದೀರಾ? ಮನೆ ಕಟ್ಟಿದೀವಿ. ಸಾಲ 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 ನೀವ್ ಮಾಡಿದ್ದ, ನಿಮ್ ಮನೆಯವ್ರ ಮಾಡಿದ್ದ? ನಾವ್ ಮಾಡಿರೋದು ಗುರುಗಳೇ, ಮನೆಯವ್ರು ಮಾಡಿಲ್ಲ. ನಿಮ್ಗೆ ಆಮೇಲೆ ಆಗ್ಲೇ 11 ವರ್ಷ ಆಯ್ತು. ಏನೋ ಗುರುಗಳ 11 ವರ್ಷದಿಂದ ಏನ್ ತಣ್ಣೀರಕ್ಕೆ ಅಂದಿದ್ರೆ ಟೆನ್ಷನ್ ಮಾಡ್ಕೆ. ನೀವು ಇವಾಗ ಆರನೇ ತಿಂಗಳು ಇವತ್ತು, 6ನೇ ತಾರೀಕು 8ನೇ ತಿಂಗಳು, ನಿಮ್ದೆಲ್ಲ ಉಲ್ಟಾ ಆಗ್ಬಿಟ್ಟಿದೆ. ನಿಮ್ ಡೇಟ್ 8ನೇ ತಾರೀಕು 6ನೇ ತಿಂಗಳು, ಆದ್ರೆ ಇವತ್ತು 6ನೇ ತಾರೀಕು 8ನೇ ತಿಂಗಳು. ಏನೋಡಿ ಎಷ್ಟಲ್ಲಿ ಮಾತ್ರ ಪ್ರೇಮ ಪ್ರೇಮ ಪ್ರೀತಿ ಮಾಡಕ್ ಯಾರು ಇಲ್ಲಂಗ ಆಗಿತ್ತು ಅಲ್ವಾ? ಓಕೆ ಪ್ರೇಮ ಅವರೇ, ನಿಮ್ ಜಾಗದಲ್ಲಿ ತುಂಬಾ ಲವ್ ಬಾಯ್ ಮಾಡಬಹುದಾಗಿತ್ತು. ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋ ಪುಸ್ತಕದ ಬಂದಾಯ್ತು, ಬೇರೆ ಕಷ್ಟ ಎಲ್ಲ ಲವ್ ಮಾಡಬಹುದಾಗಿತ್ತು. ಯಾಕಂದ್ರೆ 7ನೇ ಮನೆಯಲ್ಲಿ ಗುರುಗ್ರಹ ಇದ್ದು, 2ನೇ ಮನೆಯಲ್ಲಿ ಶನಿ ಮತ್ತೆ ರಾವಿದ್ರೆ ಒಂದ್ ಒಳ್ಳೆ ಸಂಬಂಧವನ್ನ ಇನ್ನೊಂದು ಇಲ್ಲಿಗೆಲ್ಲ ಇಟ್ಕೋಬೋದಾಗಿತ್ತು. ನಿಮ್ಗೆ ಆಪ್ಷನ್ ಇತ್ತು, ಜ್ಯೋತಿಷ್ ಹೇಳ್ತಾ ಇತ್ತು, ನಾವು ನೀವು ಇಟ್ಕೇದಿರೋ ಬಿಡ್ತಾರೆ ಅದು ನನಗೆ ಗೊತ್ತಿಲ್ಲ.
ಒಂದು ಫ್ರೆಂಡ್ಶಿಪ್ ಮಾಡಬಹುದಾಗಿತ್ತು. ನಿಮ್ ಡಾಕ್ಟರ್ ಇತ್ತು ಆ ಋಣ ಪ್ರೇಮರೆ. ನನಗ್ ಫೋನ್ ಮಾಡಿದಾಗ 55 ವರ್ಷ, ನಿಮ್ಗೆ ಜೂನ್ ಕೆಟ್ಟಾಗ 42 ವರ್ಷ ಇರ್ಬೋದು. ಅವಾಗೇನೇನು ಉಪಕಾರ ತಿನ್ನ ದೇಹ ಅಲ್ವಾ? ನನಗ್ ಫೋನ್ ಮಾಡಿದ್ರೆ ನಿಮ್ಗೆ 52 ವರ್ಷ ಇರ್ಬೋದ್ರಿ, ನಿಮ್ ಜೂನ ಕೆಟ್ಟ ಕೆರಡದಾಗ ಎಷ್ಟು 42 ವರ್ಷ ಆಗಿರ್ಬೋದು. ಅದಕ್ಕೆ ಹೇಳ್ತಾ ಇದೀನಿ, ಎರಡನೇ ಮೇಲೆ ಶನಿ ಕೇಳಿದ್ರೆ ಒಂದು ಯಾರು ಒಳ್ಳೆ ಫ್ರೆಂಡ್ಸ್ ಮಾಡಬಹುದಾಗಿತ್ತು, ಇಲ್ಲ ಬಂದು ದೂರ ಹೋಗ್ಬೋದು. ಅವ್ರಿಗೆ ಬೇಜಾರಾಗಿ ಇಲ್ಲ ನಿಮ್ಗೆ ಇಷ್ಟ ಆಗ್ದಲ್ಲ ಈ ತರ ಎಲ್ಲ ನಡೀಬೋದಾಗಿತ್ತು, ಆಪ್ಷನ್ಗಳು ಇತ್ತು. ನನಗೆ ಗೊತ್ತಿಲ್ಲ, ಅಲ್ಲಿ ಗ್ರಹಗಳು ನೋಡಿ ಹೇಳ್ತೀನಿ, ಮುಂದಕ್ಕೆ ಬರ್ತೀನಿ ಇರಿ ಬಿಡಿ. ಅದಕ್ಕೆ ಯಾಕೆ ದೊಡ್ಡ ವಿಷಯ ಪ್ರೇಮ್ ಅವರೇ, ಇಲ್ಲಿ ನೋಡಿ, ಒಂದು ನಿಮ್ ಜಾತಕ ತುಂಬಾ ಚೆನ್ನಾಗಿದೆ. ನಿಮ್ಗೆ ಒಂದೇ ಒಂದು ಸ್ವಾತಿ ನಕ್ಷತ್ರ, ರಾಹು ನಕ್ಷತ್ರ ಒಂದ್ಸಲ ಇದ್ದಂಗೆ ಒಂದ್ಸರಿ ಬಚ್ಚಲ ಮನೆಗೆ ಹೋಗುತ್ತೆ, ಒಂದ್ಸರಿ ಅಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ ಬಚ್ಚಲ. ನಿಮ್ ಬ್ರೈನ್ ಇದೆಯಲ್ಲ, ಹಿಂದೆ ಮುಂದೆ ಎಳಿತಿರುತ್ತೆ ಮಜ್ಜಿಗೆ ಮಂದ್ ತೆರೆದಂಗೆ. ಇದಕ್ ಪರಿಹಾರ ಮಾಡ್ಕೋಬೇಕು. ನಿಮ್ ಜಾತಕ ತುಂಬಾ ಚೆನ್ನಾಗಿದೆ, ತುಂಬಾ ತುಂಬಾ ನನಗೆ ಬಹಳ ಖುಷಿ ಆಯ್ತು ನಿಮ್ ಜಾತಕ ನೋಡಿ. ಕಷ್ಟ ಬಂದಿರೋದು ನಿಜ. ಪ್ರೇಮ ಅವರು ಎಷ್ಟು ಮಾಡ್ಕೊಂಡಿದ್ರ ಸಾಲ ತಲೆ ಮೇಲೆ? ಅದು 100 ಇರ್ಬೋದ್ರಿ. ಮನೆ ಮಾಡಿದ್ರಾ? ಮನೆ ಮೇಲೆ ಎಷ್ಟಿದೆ ಸಾಲ ಅಂತ ಕೇಳಿದ್ರೆ, ಮನಸ್ ಮೇಲೆ ಎಷ್ಟಿದೆ ಸಾಲ? ಮನೆ ಮೇಲೆ ಇರ್ಬೋದು ಗುರುಗಳೇ, ಒಂದ್ 20 ಲಕ್ಷ ಐತೆ. ಮನಸ್ ಮೇಲೆ ಯಾವ್ದಿಲ್ಲ. ಮನಸ್ಸಂದ್ರೆ ಮನಸ್ಸಿಗೆ ಒಡವೆ ಇಷ್ಟಪಟ್ಟು ಹಾಕ್ದಲ್ಲ ಅಡೆಟ್ಟಿರೋಲ್ಲ ಇದಾವ ಅಂತ ಕೇಳಿದೆ. ಅದು ಎಷ್ಟು ಇಟ್ಟಿದ್ರಾ ಅಂತ ಹೇಳಿದೆ ಮನಸ್ಸನ್ನ. ಓಕೆ ನೋಡಿ, ನಿಮ್ ಜಾತದಲ್ಲಿ ಏನ್ ಸಾಲ ತೀರಿಸಬಹುದು 100% ಬದಲಿಕೆ ಬಿಡಿ. ಪ್ರೇಮ ಅವರ ಏನು ಆದಾಯ ಬರಕ್ ಏನ್ ಉಳಿದಾರೆ ಹೂಡಿಕೆ ಮಾಡ್ಕೊಂಡಿದ್ರ ದಾರಿಗಳನ್ನ? ಸುಮ್ನೆ ಸಾಲ ಮಾಡಿದ್ರೆ ಬಂದವರಿಗೆಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಕೂತಿದ್ರಾ? ಕೊಟ್ಟನ ಇಡ್ಕೊ ಹೊಡಿಬೇಕ್ರಿ ಮತ್ತೆ ನಿಮ್ಗೆ ದುಡ್ಡು ಕೊಟ್ಟ ನನ್ ಮನೆಗೆ ಹೊಟ್ಟೆ ಅಡ್ಕೆ ಹೊಡಿಬೇಕು. ಯಾಕಂದ್ರೆ ಏನು ಕೆಲಸ ಎಲ್ಲ ಸುಮ್ ದುಡ್ಡು ಕೊಡೋದಿದ್ರೆ ನೀವೇ ಬುದ್ಧಿವಂತರಿ ನೋಡಿ. ಅದಕ್ಕೆ ನಿಮ್ ಲಕ್ ಅನ್ನೋದು 100% ಬರ್ದಿನ್ ಕೇಳಿ. ನಿಮ್ ಜಾಗದಲ್ಲಿ ಒಂದು ಪಚ್ಚೆ ಹಾಕಿ ರಾಹು ಟೆಂಪಲ್ ಆರಾಧನೆ ಮಾಡಿ, ಕಾಳಿನ ಆರಾಧನೆ ಮಾಡಿ, ಇನ್ನೂ ಸಾಲ ಮಾಡ್ಬೋದು. ತಲೆ ಕೆಡಿಸ್ಕೊಬೇಡಿ. ಅದಕ್ಕೆ ನಾನು ಹೇಳಿದ್ದು ನಿಮ್ ಜಾತಕದಲ್ಲಿ ಒಳ್ಳೆ ಟೆಕ್ನಿಕ್ ಜಾತಕ, ದೇವ್ರು ನಿಮ್ ಚೆನ್ನಾಗಿಟ್ರೆ ಒಳ್ಳೇದಲ್ಲ ಪ್ರೇಮ. ನಮ್ ಸ್ಕೂಲ್ ಸ್ಟಾರ್ಟ್ ಆಗುತ್ತಾ ಅಂತ ಡೌಟ್. ಯಾಕಮ್ಮ? ನಮ್ ಬ್ಯಾಂಗ್ಳೂರ್ಗೆ ಅಮೆರಿಕನ್ ಬಂದಿದ್ರಂತೆ. ಅಮೆರಿಕನ್ ಬಂದಿದ್ರಂತ? ಅದಕ್ಕೂ ನಿಮ್ ಸ್ಕೂಲ್ಗೂ ಏನ್ ಸಂಬಂಧ? ಅದು ಎಲ್ಲಾರ್ಗೂ ತಲೆನೋವಂತೆ. ಹೌದಾ? ಅದು ವೈರಸ್ ಅಮೆರಿಕನ್ ಅಲ್ಲಮ್ಮ, ಅದು ಒಮಿಕ್ರಾನ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್ ಓಟ್ ಬಾ.